ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸಮಾನಾರ್ಥಕ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಮೊದಲನೇದಾಗಿ ಸಮಾನಾರ್ಥಕ ಪದಗಳು ಅಂದ್ರೇನು ಅಂತ ತಿಳ್ಕೋಬೇಕು. ಸಮಾನಾರ್ಥಕ ಪದಗಳು ಅಂದರೆ ಒಂದೇ ರೀತಿಯ ಅರ್ಥ ಕೊಡುವಂತಹ ಪದಗಳು. ಸೂರ್ಯ, ರವಿ, ದಿನಕರ, ಭಾನು ಈ ಮೂರು ಪದಗಳಿಗೂ ಸೂರ್ಯ ಅನ್ನುವ ಅರ್ಥವನ್ನೇ ಬರುತ್ತೆ. ಅದಕ್ಕಾಗಿ ಇವನ್ನ ನಾವು ಸಮಾನಾರ್ಥಕ ಪದಗಳು ಅಂತ ಹೇಳ್ತೀವಿ. ಪುತ್ರ, ಸುತ, ಮಗ, ರಾಜ, ರಾಯ, ಅರಸ. ನೆಕ್ಸ್ಟ್ ಸಾಗರ, ಸಮುದ್ರ, ಕಡಲು. ನೆಕ್ಸ್ಟ್ ಯುದ್ಧ, ಸಮರ, ಕದನ. ನೆಕ್ಸ್ಟ್ ತಂದೆ, ಅಪ್ಪ, ಜನಕ. ಹಕ್ಕಿ, ಪಕ್ಷಿ, ಖಗ. ಸ್ನೇಹಿತ, ಗೆಳೆಯ, ಮಿತ್ರ. ಮನೆ, ಗೃಹ, ನಿವಾಸ. ತಾಯಿ, ಅಮ್ಮ, ಜನನಿ. ಕಾಡು, ಕಾನನ, ಅಡವಿ. ಪರ್ವತ, ಬೆಟ್ಟ, ಗಿರಿ. ಚಂದ್ರ, ಶಶಿ, ಚಂದಿರ. ನೀರು, ಜಲ, ಅಗ್ನಿ, ಬೆಂಕಿ. ಗಾಳಿ, ವಾಯು, ಪವನ. ಹೂವು, ಪುಷ್ಪ, ಕುಸುಮ. ಭೂಮಿ, ಧರೆ, ಇಳೆ, ಪೃಥ್ವಿ. ಕಣ್ಣು, ನಯನ, ನೇತ್ರ. ಆನೆ, ಗಜ, ಸಲಗ. ಹಾಲು, ಕ್ಷೀರ. ಶತ್ರು, ವೈರಿ. ಜ್ಞಾನ, ಅರಿವು. ಕಾಪಾಡು, ರಕ್ಷಿಸು, ಪೋಷಿಸು. ಅಪ್ಪಣೆ, ಒಪ್ಪಿಗೆ. ಪಂಡಿತ, ವಿದ್ವಾಂಸ. ಪೀಠ, ಆಸನ, ಗದ್ದುಗೆ. ಪ್ರಾರಂಭ, ಮೊದಲು, ಆರಂಭ. ಅಂತಿಮ, ಕೊನೆ. ನಿರ್ಧಾರ, ನಿಶ್ಚಯ, ತೀರ್ಮಾನ. ಮುಕುಟ, ಕಿರೀಟ. ಪಣ, ಪ್ರತಿಜ್ಞೆ. ಪತಾಕೆ, ಧ್ವಜ, ಬಾವುಟ. ವಿಶಾಲ, ವಿಸ್ತಾರ. ಪ್ರಕೃತಿ, ನಿಸರ್ಗ. ಸಂಸಾರ, ಪರಿವಾರ. ಜಗತ್ತು, ಲೋಕ, ವಿಶ್ವ. ಸಂಭ್ರಮ, ಸಡಗರ, ಉತ್ಸಾಹ. ಬಹಳ, ಹೆಚ್ಚು. ಮದುವೆ, ಲಗ್ನ, ವಿವಾಹ, ಕಲ್ಯಾಣ. ತಂಡ, ಗುಂಪು, ಸಮೂಹ. ಧ್ವನಿ, ದನಿ, ಸ್ವರ. ಶೇಂಗಾ, ಕಡಲೆಕಾಯಿ, ನೆಲಗಡಲೆ. ವೈಖರಿ, ಶೈಲಿ, ಧಾಟಿ. ಗಂಧ, ಪರಿಮಳ, ಸುವಾಸನೆ. ಮಾರುತ, ಗಾಳಿ. ವೃಕ್ಷ, ಮರ. ಮೋಕ್ಷ, ಮುಕ್ತಿ. ಹರ, ಶಿವ.